ನಮಸ್ಕಾರ ಬನ್ನಿ ಹೇಳಿ ಗುಣ ಇಲ್ಲ ಹೇಳಿ ಕೆಳಾದಿಕ್ಕೊಂದು ಉಜ್ಜೈತಿದ್ದು ಎನ್ನ ಮಗ ಇದ್ದಾನೆ ಸಿದ್ದೇಶ್ವರಾಮ ಅದರ ಕೊಯ್ಕೊಂಡು ಬಂದು ನಿನ್ನೆ ಹೇಳ ಮೊನ್ನೆ ಕತ್ತಲ್ಪ ಕೊಯ್ತಾಳಿದಾರೆ ಎಂತ ಹೇಳಿದ ಅದರಲ್ಲಿ ಕಣ್ಣು ಅದಕ್ಕಪ್ಪ ಕಣ್ಣು ಕುಜಿದು ತಾಳು ಮಣಿಕು ಒಳ್ಳೆ ರುಚಿ ಆಗುತ್ತೋಳಿ ತಂದು ಮಡಗಿದ್ದೋಳಿ ಹೇಗೆ ಕೊಯ್ತೋಳಿ ಮೆಲ್ಲ ಹಿಂಗೆ ಎಕ್ಕಳಿ ಚಪ್ಪ ಸಿಕ್ಕಿತ್ತಾಳೆ ಅವನಿಗೆ ಜೋರು ಮಾಡಿದಿಲ್ಲಪ್ಪ ಮಕ್ಕೊಂದು ಚಪ್ಪೆ ತಾಳು ಮಾಡಿದ್ದೀನಿ ಕೂಡ ನಾಶ ಆಯ್ತದೆ ಅಂಬ ಉಜ್ಜದ ತಾಳು ಬೇರೆ ನಮ್ಮನೆಯಲ್ಲಿ ಮಾಡಲಾಗುತ್ತದೆ ಹೋಳು ಮಾಡಿ ಬೇಯಿಸಿ ಹಿಂಗೆ ಗುದ್ದಿ ಒಂದು ಒಗ್ಗರಣೆ ಹಾಕಿ ಮಾಡ್ತೀವಿಯಪ್ಪ ಹಾಗೆ ತಂದು ತಾಳು ಮಾಡುವ ಮತ್ತೆ ಇದರಲ್ಲಿ ರಜಾ ಬೆಳೆದಾಗೆ ಕಾಣ್ತು ಕಣ್ಣಾದರೆ ಕಣ್ಣಿನ ತಕ್ಕು ತಾಳು ಕೊರದು ನೋಡುವ ಚೋರಿ ಸಿಕ್ಕಿದರೆ ತೆಗೆದು ಮಾಡ್ಕೊ ಚೂರು ಉಪ್ಪಿನಕಾಯಿ ಮಾಡಿಕೊ ಆಗದೆ ಮೆಟ್ಟುಗತ್ತಲಿ ಕೊರವರಕ್ಕಪ್ಪ ನಾವೀಗ ಇದರಲ್ಲೇ ಸುಧಾರಿಸೋ ಪೀಶಾಗತ್ತಿಲಿ ಈ ಮೆಟ್ಟುಗತ್ತಿ ಎಲ್ಲ ಹಿಡ್ಕೊಂಡು ಅಲ್ಲೆಲ್ಲ ಇದರ ಮಡಿಕೊಂಡು ನಾವಾಗ ಇದು ಮಾಡಿ ಅಡಿಗೆಗ ಹೆಂಗೆ ಮದಾಲ್ ಇದರ ಪೀಶಾಗತ್ತಿಲ್ಲ ಈಗ ಲಾಯ್ಕಕ್ಕೆ ರಜೆ ಮೇಣೆ ಹೇಳಿಗು ಅದು ತೆಂಗಿನ ಎಣ್ಣೆ ಯಾವ ಎಣ್ಣೆ ಹಾಕಿ ಮತ್ತೆ ಲಾಯ್ಕಕ್ಕೆ ತೊಳ್ಕೊಂಡ್ರೆ ಹಾಕಿ ಸಣ್ಣ ಮಟ್ಟಿಗೆ ಕಣ್ಣು ಆಯ್ದಾಗ್ತದೆ ಬನ್ನಿ ಅಮ್ಮ ಕಣ್ಣು ತಾಳು ಮಾಡೋಕ್ಕೂ ಅದು ಒಂದವಾಗ ಮೊನ್ನವಾಗ ಹೇಳಿದೆ ಇದು ಸಣ್ಣ ಸಣ್ಣ ಮುಳ್ಳಿದ್ದರೆ ಕುಜುವೆ ಕಣ್ಣು ಚೂರು ಚೂರು ದೊಡ್ಡಾದರೆ ಅದರೊಳಗೆ ಸಣ್ಣ ಸೊಳ್ಳೆಯಾಗಿ ಕಣ್ಣು ಅವುತ್ತೋಳಿ ಅದರನ್ನೇ ಅಂದಾಜು ಮಾಡಿ ಆನ್ ಇಲ್ಲದಪ್ಪ ಹೋಗಿ ಕೊಯ್ಕೊಂಡು ಇಂದ ಬಪ್ಪಗ ಹೇಳ್ತಾ ಕಣ್ಣು ದೂರ ದೂರ ಇದಪ್ಪ ಇದರಲ್ಲಿ ಕಣ್ಣಾದಿಕ್ಕು ಇದೊಳಿ ನೋಡಿ ಅವ ಅಂದಾಜಿಗೆ ಕೊಯ್ದದು ನೋಡಿ ಇದು ಸಾಧಾರಣ ಬೇಳೆ ಚಕ್ಕೆ ಹತ್ತರಂಗೆ ಎತ್ತಿದ್ದು ಕುಜುವಿಂದ ಮುಂದೆ ಇದೆ ಬೇಳೆ ಚಕ್ಕೆ ಇನ್ನು ಚೂರು ಮುಂದೆ ಹೇಳಬೇಕು ಆಮೇಲೆ ಹೆಂಗೆ ಹೇಳಿದರೆ ಬೇಳೆ ಚಕ್ಕೇಳಿ ಆದರೆ ಇಡೀ ಕೊಚ್ಚಿ ಹಾಕಿದರೆ ಕೆಲವು ಸತಿ ಕಾಸೆ ಕಚ್ಚುಗು ಅದಕ್ಕೆ ಒಂದು ಬೇಳೆ ಹಿಂಗೆ ಪಿಂಕಿಸಿ ನೋಡಬೇಕು ಇದರಲ್ಲಿ ಬೇಳೆಯ ಹೆರ ಇಪ್ಪ ಚೋಲಿದ್ದಾನೆ ಭಾರಿ ಗಟ್ಟಿ ಇದ್ದು ಕಂತು ತಂಗ ಆಯಿತು ಅಗದರೆ ಹೊಡಿ ಆಗುತ್ತಿಲ್ಲ ಹಾಂಗಿದ್ದೋಳಿ ಆದರೆ ಅದರ ಬೇಳೆ ಚಕ್ಕೆ ತಾಳೋಳಿ ಮಾಡಲಿ ಅಡಿಯ ಮುಂದೆ ಹೋಗೋದು ಇದು ಮೆಸ್ತಂಗಿದ್ದು ಲಾಯಕಕ್ಕೆ ಬೇಗು ಇದರದ್ದೇ ಒಂದು ಗುದ್ದಿಯೇ ತಾಳು ಮಾಡುವ ಇದರದ ಚೂರು ಎಳತ್ತಾದರೂ ಗುದ್ದಿ ಮಾಡಲಿ ಲಾಯಕ ಇದರ ಗಸಿ ಮಾಡಲು ಹಕ್ಕು ಎಂಥದಕ್ಕೂ ಹಕ್ಕಪ್ಪ ನಾವು ಕೊರದು ಮುಂದುವರೆಸೋ ಯಮದಾನು ಮೇಣ ಅಂಟದಕ್ಕೆ ಒಂದು ಪೇಪರ್ ಮಡಿಕೊ ಪೇಪರ್ ಆಗಿದರೆ ಬಾಳೆ ಕಿತ್ತು ಮಳಗಲಕ್ಕು ಅದಲ್ಲದರೆ ಪ್ಲ್ಯಾಸ್ಟಿಕ್ ಹಕ್ಕುಳಿದೆವು ಪ್ಲ್ಯಾಸ್ಟಿಕ್ ಮಡಗಲಕ್ಕು ಪ್ಲ್ಯಾಸ್ಟಿಕ್ ರಜ್ಜ ವ್ಯರ್ಥ ಅಲ್ಲದೀಗ ಹಾಗಾದಾಗಲ್ಲ ಒಂದು ಪೇಪರ್ ಮಡಿಗಿದೆ ಇಲ್ಲದ್ರೆ ಬಟ್ಲಿಂಗೆಲ್ಲ ಮೇಣ ಹಿಡಿದರೆ ಮತ್ತು ತೊಳೆ ಬಂಗ ಇದೆ ಗೂಂಜಿನದ್ದು ಚೋಲಿದು ಸೇರಿ ಒಂದು ಚೂರು ಉಪ್ಪಿನಕಾಯಿ ಮಾಡುವ ಅಲ್ಲಿಂದಲ್ಲಿಗೆ ಸುರು ಗುಜ್ಜಿ ಎಲ್ಲ ಆದ ಕಾರಣ ಗೂಂಜಂದು ಸುರು ಈಗ ವೇಸ್ಟ್ ಮಾಡೋದು ಬೇಡ ಒಂದು ದಿನದ ಮಟ್ಟಿಗೆ ಊಟಕ್ಕೂ ಆಯ್ತು ಒಂದು ದಿನದ ಮಟ್ಟಿಗೆ ಗೂಂಜಿನ ಉಪ್ಪಿನಕಾಯಿ ಮೇಲೆ ಒಂದು ವೀಡಿಯೋವು ಆತಿದ ಹಾಗೆ ಇದರದ್ದು ರಜ ತಾಳು ಮಾಡಲಿಕ್ಕೂ ಮೇಲಕ್ಕೆ ಹೇಳಿದ ಪಾಕಲಿ ಇದ್ದೀಗ ಇದು ಕಣ್ಣು ತಾಳು ಕಣ್ಣು ತಾಳು ಇದ್ದಕ್ಕೆ ಕಣ್ಣು ತಾಳು ಮಾಡಲಿಕ್ಕೂ ಬುದ್ಧಿ ತಾಳು ಮಾಡ್ತಾರೆ ಮುಂದೆ ಹೋಯ್ದಿದು ಇದರ ನೀರಿಗೆ ಹಾಕಿ ಮೊಟ್ಟಿಗೆ ಒಳ್ಳೆ ಬೇಳೆ ಎಳತ್ತು ಕಣ್ಣು ತಾಳು ಸಣ್ಣ ಗುಜ್ಜೆಯ ಕೊರದ ಆತು ಇದರ ಕೊರದರೆ ಹೋಳು ಸಣ್ಣಕ್ಕು ಈಗ ಹೋಳು ಸಾಧಾರಣ ಸಹಿಸಿದ್ದು ಈ ಸಣ್ಣದನ್ನ ಮಕ್ಕಳ ಇದೆ ಈ ಕಣ್ಣು ಬೇಕು ಕಣ್ಣು ಬೇಕು ತಾಳಿಲಿ ಹೇಳಿದರೆ ಇದೇ ಈ ಎಳತ್ತು ಬೇಳೆಯು ಕಣ್ಣು ಅಲ್ಲಿ ಹೇಳೋದಿದ ಇದು ತಿಂಬರೆ ಭಾರಿ ರುಚಿದ ಈ ಬೇಳೆ ಇದು ಸೊಳ್ಳೆ ಇದೆ ಸಣ್ಣದು ಆಮೇಲೆ ಕೊರದರೆ ಹೋಳು ಭಾರಿ ಸಣ್ಣಾಗಿ ಹೋಗು ಇದು ಚೂರು ಗೂಂಜ್ ಅಂಚೊಳ್ಳಿ ಇಪ್ಪ ನಾವು ಇದರ ಕೈಲೇ ಇದೆ ಹಿಂಗೆ ತಿರುಪಿ ಸೊಳೆಯ ಬೇರೆ ಮಾಡಿದರೆ ಸಾಕು ಅದಕ್ಕೊಂದು ರುಚಿ ಪ್ರತ್ಯೇಕ ಇದ್ದು ಅದು ಹಿಂಗೆ ಹದ ಸೈಸಿನದ್ದು ಸಿಕ್ಕಿದರೆ ಮಾತ್ರ ಎಡಿಗಷ್ಟೇ ಇದೆ ಇದು ಹೋಳು ಸಾಧಾರಣ ಸರಿ ಇದ್ದಿದೆ ಇದರದ್ದೊಂದು ಮೇಲಾರಲ್ಲ ಮಾಡಿದರೆ ಭಾರಿ ರುಚಿಯಾಗ ಇಂದು ನಾವು ತಾಳು ಮಾಡುವ ಮಕ್ಕ ಹೇಳಿದವ ಮಾಣಿ ಹೇಳಿದ ಲೆಕ್ಕಲ್ಲಿ
ಒಂದು ತಾಳಾಗಲಿ ಸಣ್ಣ ಮಟ್ಟಿಗೆ. ಮಗ ಯಾವುದೋ ಒಂದು ಟಿ ವಿಲಿ ಒಂದು ಧಾರಾವಾಹಿ ಇಲ್ಲ ಅಂತ ಮನೆಯೊಂದು ಮೂರು ಬಾಗಿಲೋಳಿ. ನಮ್ಮದೀಗ ಗುಜ್ಜೆ ಒಂದು ಮೂರು ಐಟಮ್ ಆತಿದೆ ಮೂರು ದಿನಕ್ಕೆ. ಹೆಂಗೆ ಇದರಲ್ಲಿ ಚೋರಿದು ಲಾಯ್ಕೊಂದು ಹಚ್ಚಿದ ಉಪ್ಪಿನಕಾಯಿ ಮಾಡೋದು, ಇದರದೊಂದು ತಾಳು ಮಾಡಿತ್ತು, ಗೂಂಜಿನದ್ದು ಒಂದು ಉಪ್ಪಿನಕಾಯಿ ಮಾಡಿತ್ತು. ಹಿಂಗೆ ಬಿಡಿಸಿ ಅಂದರೆ ಸಾಕಿದೆ ಎಲ್ಲ ಬಿಡಿಸಿ ಲಾಯಕ್ಕೆ ಕೊಂದರಿ ತೊಳೆದು ಒಳ್ಳೆ ನೀರು ಹಾಕಿ ಮುಂದೆ ಮಾಡುವ. ಇನ್ನು ಕಣ್ಣು ತಾಳಿಂಗೆ ಒಂದು ಮದಾಲು ಒಗ್ಗರಿಸಿ ಮಡುಗು ಅಥವಾ ಬೇಯಿಸಿ ಮತ್ತೆ ಒಗ್ಗರಣೆ ಕೊಟ್ಟರು ಆವತ್ತು. ಇದೊಂದು ಕಿಲಮಲ್ಲಿ ಮಾಡಲಾವತ್ತು. ಹೆಂಗೆ ಅಂದರೆ ಒಂದು ಚಿಂಚಟಿ ಮಡಗಿತ್ತು ಎಲ್ಲದು ಹಳೆ ಚಿಂಚಟಿ ನಿಂಗೆ ಹೊಸ ಚಿಂಚಟಿಲಿ ಮಾಡಿಬಿಡಿ. ಎಣ್ಣೆ ರಜ ಸಜ್ಜಿಲೆ ಹಾಕಿ ಹಲಸಿನಕಾಯಿ ತಾಳಾದಗಲ್ಲ ಎಣ್ಣೆ ಬರೇ ಒಂದು ಚಮಚ ಸಾಲ ರಜೆ ಗಮ್ಮ ತಿಂಗಬೇಕು. ಅದು ಬಿಸಿಯಾದ ಕೂಡಲೇ ಸಾಸಮೇ ಉದ್ದಿನ ಬೇಳೆ ಒಂದು ಅಥವಾ ಎರಡು ಕುಂಟೆ ಮೆಣಸು ಇದರ ತುಂಡು ಮಾಡಿ ಹಾಕಮ್ಮ ಸಣ್ಣ ತುಂಡು ಮಾಡಿ ಹಾಕಬೇಕು. ಒಟ್ಟಿಗೆ ಒಂದು ಎರಡು ಮೂರು ಕಡೆ ಬೇನೆ ಸೊಪ್ಪು ಬೇಕು, ಬೇವಿನ ಸೊಪ್ಪು ಸಣ್ಣ ಉರುಳಿ ಹೊಡೆದರೆ ಒಟ್ಟಿಗೆ ಹೊರಿಯಲಾಗುತ್ತೆ. ಇದು ಬಿಸಿ ಆಯ್ತು ಎಣ್ಣೆ ಚೂರು ಕಿಚ್ಚಿ ಸಣ್ಣ ಮಾಡಿ ಇದರ ಮೂರು ಐಟಮ್ನ ಒಟ್ಟಿಗೆ ಹಾಕುತ್ತೆ. ಅದ ಪಟ ಪಟನೆ ಹೊಟ್ಟಿತ್ತು, ಈಗ ಬೇವಿನ ಸೊಪ್ಪು ಹಾಕಕ್ಕೆ. ಇದ ಬೇವಿನ ಸೊಪ್ಪು ಎರಡು ಕಣೆ ಸರಿ ಹಾಕಿಬಿಡಿ. ಈಗ ನೀರು ಅರಿಶಿ ಅರಿಶಿ ಹಾಕಿ ಮತ್ತೆ ಒಳ್ಳೆ ನೀರು ಹಾಕೋ ಬೇರೆ ಒಳ್ಳೆ ನೀರು ಹಾಕೋ. ಹೋಳ ಹಾಕಿ ಆದ ಮತ್ತೆ ಉಪ್ಪು ರುಚಿಯದಕ್ಕಷ್ಟು, ಖಾರ ಕಡಿಮೆ ಬೇಕಾದ್ರೆ ಒಂದು ಅರ್ಧ ಚಮಚ, ಇದು ನನಗೆ ಒಂದೂವರೆ ಚಮಚ ಮೆಣಸಿನ ನೋಡಿ, ಒಂದು ಕಾಲು ಚಮಚ ಅರಿಶಿನ ನೋಡಿ, ಇದಕ್ಕೆ ಹಾಕೊಂಬೋದು. ಮತ್ತು ಬೇಯಲದಕ್ಕೆ ನೀರು ಹೇಳಿದರೆ ಇಷ್ಟು ಹೋಳಿಗೆ ಹೋಳು ಮುಂಗುತ್ತಷ್ಟು ಮಡಗಿತ್ತೊಳಿ ಆದರೆ ಅದು ನೀರು ನೀರು ಆಗಿಂಡಿಕ್ಕು. ಇದು ಒಂದು ಅದಕ್ಕೊಂದು ಎರಡು ಎರಡೂವರೆ ಗ್ಲಾಸಿನಷ್ಟು ನೀರು ಹಾಕಿದ್ದೆ. ಮತ್ತದೇ ಸರಿ ಬೆಂದಿಲ್ಲಿ ಆದರೆ ಮತ್ತೊಂದು ಅರ್ಧ ಗ್ಲಾಸ್ ನೀರು ಹಾಕಿ ಮತ್ತು ಆರಿಸುವ. ತುಂಬ ನೀರಿರದರೆ ನೀರು ಆರಿಸಲೇ ಬಂಗ ಹೋಳು ನಮಗೆ ಬೆಂದರೆ ಸಾಕಿದ ಒಳ್ಳೆ ಒಗ್ಗರಣೆಯ ಪರಿಮಳ ಎಲ್ಲ ಇದ್ದೀಗ. ಈ ಉಪ್ಪು ಮೆಣಸಿನ ಹುಡಿಯೆಲ್ಲ ಹೋಳಿಗೆ ಹಿಡಿದರೆ ತಾಳು ರೆಡಿ. ಇನ್ನು ನಾಯಕ ಕಿಚ್ಚಿ ದೊಡ್ಡ ಮಾಡಿ ಮಡಿಗಿ ಒಂದು ಬಟ್ಲ ಹಸಿಮೆಣಸಿನ ನಂತರ ಮುಚ್ಚಿಕ್ಕು. ಇದಕ್ಕೆ ಒಂದು ಕಾಲು ಗಂಟೆ ಅರ್ಧ ಗಂಟೆ ಕಾದು ಉಪ್ಪು ತಾಳ ಸ್ಟಪಗ ಲಾಯ್ಕ ಕಣ್ಣು ತಾಳು ರೆಡಿ ಆಗುತ್ತೀಗ. ನೀರು ಹಾಕಿದ ಹಾಳೆತ ನೋಡಿ, ಇದ ಎರಡೂವರೆ ಗ್ಲಾಸ್ ಆಗಿ ನೀರು ಆರಿ ಎಂಡು ಬಂತು ಲಾಯಕ ಬೇಯಿಂದಿದ ಮಕ್ಕಗೆ ಖುಷಿಯಪ್ಪ ಒಂದು ಕಣ್ಣು ತಾಳು ಗುಜ್ಜೆ ಕಣ್ಣು ತಾಳೋಳಿ. ಇದರ ಒಳ ಸಣ್ಣ ಬೇಳೆ ಇರ್ತಿದ ಅದು ಮಕ್ಕಗೆ ತಿಂಬಲೆ ಭಾರಿ ರುಚಿ. ಇದ ಇದರ ಒಳಗೆಲ್ಲ ಒಂದೊಂದು ಬೇಳೆ ಇಕ್ಕು ಸಣ್ಣದು ಎಳತ್ತು ಬೇಳೆ. ಅದೀಗ ಈ ಮೆಣಸಿನ ಹುಡಿ ಉಪ್ಪು ಒಗ್ಗರಣೆಯ ಪರಿಮಳ ಎಲ್ಲ ಅಪ್ಪಗ ಭಾರಿ ರುಚಿ. ಇದೆ ನೀರು ಆರಿತ್ತು, ಈಗ ನೌಸಲಕ್ಕು ಆದರೆ ಬೇಡ ಒಂದು ಎರಡು ನಿಮಿಷ ಹಾಗೆ ಅದೊಂದು ಸೆಟ್ ಆಗಲಿ. ಅಷ್ಟಪ್ಪಗ ಸರಿಯಾಗಿ ನೀರ ಬಸೆ ಆರಿ ಒಗ್ಗರಣೆಯ ಪರಿಮಳ ಎಲ್ಲ ಬರ್ತದೆ ಅಲ್ಲಿಗೆ ಇದ್ದರಿಂದ ಲಾಯ್ಕ ಆರಿತ್ತು. ಇನ್ನೂ ಕೂದ ಕೂದರೆ ಅಡಿ ಹಿಡಿಯು. ಇನ್ನೀಗ ಕಿಚ್ಚಿದ ನೌಸಿತ್ತು ತಾಳು ಲಾಯ್ಕ ಬೆಂದು ನೀರೆಲ್ಲ ಆರಿಯಾತಂದೆ. ಇದೀಗ ಅಲ್ಯೂಮಿನಿಯಂ ಪಾತ್ರ ಮಣ್ಣ ಪಾತ್ರ ಆದರೆ ತೊಂದರೆ ಇಲ್ಲ. ಮೊದಲನೇ ಅಜ್ಜಕ್ಕೆಲ್ಲ ಹೇಳುಗು ಉಪ್ಪು ಹುಳಿ ಮೆಣಸೆಲ್ಲ ಹಾಕಿ ಬೇಸಿಕ್ಕಿ ಕೆಜಿ ಪಾತ್ರದೊಳ ಮಳುಗಲಾಗ ಅದು ಕಜ್ಜು ಬೀಳುತ್ತು ಅಥವಾ ಅಲ್ಯೂಮಿನಿಯಮಿನ ರಿಯಾಕ್ಷನ್ ಏನಾದ್ರೂ ಅಪ್ಪಲು ಸಾಕಪ್ಪ. ಹಾಗಾಗಿ ನಾವು ಇದರೊಂದು ಸ್ಟೀಲಿನ ಪಾತ್ರಕ್ಕೆ ಇದ ಅಲ್ಲಿಂದಲೇ ಸಮರಿಸುವ. ಹೀಗೆ ಇದ ಇದು ಗುಜ್ಜೆ ಕಣ್ಣು ತಾಳು ಒಳಿ ಸಂಗತಿಯೆಲ್ಲ ಗುಜ್ಜದೆ ಒಂದು ವೆರೈಟಿ ಅಂದ್ರೆ ಹದ ಬೆಳೆದಪ್ಪಗ ಹೀಗೆ ಮಾಡಿದರೆ ಅದಕ್ಕೊಂದು ರುಚಿ ಬೇರೆ.
ಇದೀಗ ಮಕ್ಕಳಿಗೆ ಕೊಟ್ಟರೆ ಒಂದು ಎರಡು ಕೈಲು ಉಂಗವು, ಒಂದು ತಂದು ತುತ್ತು ಉಂಬವು, ಎರಡು ಕೈಲು ಉಂಗಿದರ. ಇದ ಕಣ್ಣು ಕಣ್ಣು ತಾಳು ಮಕ್ಕಳೆಲ್ಲರೂ ಹಿಂಗೆ ಬೇಕಿದ ಆಗ ತಾಳು ಮಾಡಿ ಮಡಿಕ್ಕಿ ಒಂದರಿ ಹಿಂಗೆ ಹಟ್ಟಿಯತ್ತರಿಗೆ ಹೋಗಿ ಒಂದರಿ ರಜಾ ಹುಲ್ಲು ಸೋಗೆ ಹಾಕಿಕ್ಕಿ ಬತ್ತೆ ಹೇಳೋಗ ಎನ್ನ ಕುಂಗಿ ಮಂಡೆಚಿಂತಾನೆ. ಕಣ್ಣು ಕಣ್ಣು ನೋಡಿದ ಅರ್ಧ ಪಾತ್ರ ಖಾಲಿ ಮಾಡಿಕ್ಕಿದ್ದು ರುಚಿಯಾಯ್ತ ಗಾಳಿ ಎಲ್ಲಿಯಾರು ಹದಾ ಹಿಂಗೆ ಕಣ್ಣಾದ ಹಲಸಿನಕಾಯಿ ಗುಜ್ಜೆ ಸಿಕ್ಕಿದೆ ಕೂಡಲೇ ಒಂದು ಕಣ್ಣು ತಾಳು ಮಾಡಿ ಮಕ್ಕಳಿಗೆ ಭಾರಿ ಇಷ್ಟ ಉಂಟು. ಒಂದು ಸಣ್ಣ ಮಟ್ಟಿಗೆ ಮಾಡಿದ್ದು ದೊಡ್ಡ ಗುಜ್ಜರ ಅವನೇ ಭಕ್ತಿಲಿ ಅವ ಕೊಯ್ಕೊಂಡು ಬಂದದಿದ ಎನ್ನತ್ತರ ಹೇಳಿದ್ದಿದೆ ಕಿಟ್ಟಪ್ಪಮ್ಮ ಅಪ್ಪಲ್ಲಿ ಯಾರು ಜೋರು ಮಾಡಿದರೆ ಜೋರು ಮಾಡಿದಿಲ್ಲಪ್ಪ ಅವನು ಹೆದರಿಗೆ ಬೇಕು ನಾವು ಮಕ್ಕಳೆಂತ ಮಾಡಿದರೆ ಜೋರು ಹಾಗೆ ಮಾಡಲಿಲ್ಲ ತಪ್ಪು ಮಾಡಿಯಪ್ಪ ಅಂದರೆ ಅದು ಪ್ರೀತಿಲಿ ಜೋರು ಮಾಡು ಅವನು ಭಯಭಕ್ತಿ ಅಪ್ಪ ಬೇಕು ರೀ ತಂದಿಕ್ಕಿ ಅಮ್ಮನ ಹತ್ರ ಕೊಟ್ಟ ಇದು ಕಣ್ಣು ಅದಕ್ಕಮ್ಮ ಮುಳ್ಳು ದೂರ ದೂರ ಆಯ್ದು ಅಪ್ಪನ ಹತ್ರ ಹೇಳಿಕೊಂಡು ಇದು ಮೂಳೇರಿ ನಿನ್ನೆಲ್ಲ ಮೊನ್ನೆ ಕಸ್ತಾರಾಗೆ ಅವ ಕೊಯ್ತಾಳ ಇಂದು ಗೊಂತಾದ್ದು ಮಾಡಿಕೊಟ್ಟೆ ಖುಷಿಲಿ ತಿಂದವು ಹರೇ ರಾಮ ಕಾಮ.